ಇದು ನಮ್ಮ ಹಳೆ ಬೋರು. ಹಳೆ ಬೋರ್ ಪಕ್ಕದಲ್ಲೇ ಒಂದು ಗದ್ದೆ ಐತೆ. ಇದನ್ನ ಹಂಗೆ ಬಿಟ್ಕೊಂಡಿದ್ವಿ. ಮಳೆ ಬಂದಾಗ ತೊಗರಿ ಕಾಳು ಹಾಕೋಣ ಅಂತ. ಈ ವರ್ಷ ಮಳೆನೇ ಸರಿಯಾಗಿ ಬರ್ತಾ ಇಲ್ಲ. ಹೋದ ವರ್ಷ 2 ವರ್ಷನೂ ನಾವು ತೊಗರಿ ಕಾಳೆ ಹಾಕಿದ್ವಿ ಈ ಗದ್ದೆಗೆ. ಹೋದ ವರ್ಷ ಹಾಕಿದಾಗ ತುಂಬ ಮಳೆ ಸಿಕ್ಕಾಪಟ್ಟೆ ಮಳೆ ಬಂದುಬಿಡ್ತು. ಆವಾಗ ತೊಗರಿ ಕಾಳು ಏನಾಗಲಿಲ್ಲ ನಮಗೆ. ಆದರೆ ಆಚೆ ವರ್ಷ ಹಾಕಿದ್ವಲ್ಲ, ಅವಾಗಂತೂ ತುಂಬ ತೊಗರಿ ಕಾಳಾಗಿದ್ವು. ಒಂದು ವರ್ಷ ಅದೇ ತೊಗರಿ ಬೇಳೆನೇ ನಾವು ಮನೆಗೆ ಬಳಸಿದ್ದು. ನಾವು ಬೆಳೆದಿರೋ ತೊಗರಿ ಬೇಳೆನೇ ನಾವು ಮನೆಗೆ ಬಳಸಿದ್ದು ಒಂದು ವರ್ಷ ಬಂದಿತ್ತು. ಆಚೆ ವರ್ಷ. ಹೋದ ವರ್ಷ ಮಳೆ ತುಂಬ ಮಳೆ ಇಟ್ಕೊಂಡು ತೊಗರಿ ಕಾಳು ಏನೂ ಆಗಲೇ ಇಲ್ಲ ನಮಗೆ. ಈ ವರ್ಷ ಹಾಕೋಣ ಅಂದರೆ ತೊಗರಿ ಕಾಳು ಆಗಲೇ ಮಳೆ ಬರ್ತಾನೇ ಇಲ್ಲ. ಇನ್ನೇನು ಟೈಮ್ ಮೀರೋಗ್ಬಿಟ್ಟೈತೆ ತೊಗರಿ ಕಾಳು ಹಾಕೋದಕ್ಕೆ. ತೊಗರಿ ಕಾಳು ಹಾಕೋದಕ್ಕಾಗೋದಿಲ್ಲ. ಇದಕ್ಕೆ ಬೇರೆ ಏನಾದರೂ ಹಾಕಬೇಕು. ಇದನ್ನು ತೊಗರಿ ಕೂಳೆ ಅಂತೀವಿ. ಅಂದರೆ ಎಲ್ಲ ತೊಗರಿ ಗಿಡ ಎಲ್ಲ ಒಣಗಿರುತ್ತಲ್ಲ ಇದೆಲ್ಲ. ಇಲ್ಲಿ ನಮ್ಮ ಶ್ರೀಮತಿಯವರು ನೀರು ಕಾಯಿಸೋದಕ್ಕೆ ಸೌದೆ ಬೇಕು ಅಂದರು. ಈ ಒಣಗಿರೋ ತೊಗರಿ ಪುಳ್ಳೆ ಇರ್ತೈತಲ್ಲ, ತೊಗರಿ ಪುಳ್ಳೆ ಅಂತೀವಿ, ಕಡ್ಡಿಗಳು, ತೊಗರಿ ಕಡ್ಡಿ ಎಲ್ಲ. ಅದನ್ನೆಲ್ಲ ಒಣಗಿರೋ ಅಂಥದ್ದು ಕಿತ್ಕೊಂಡು ಹೊರ ಕಟ್ಕೊಂಡು ಹೋಗ್ಬೇಕು. ಅದಕ್ಕೆ ಎಲ್ಲ ತೊಗರಿ ಕಡ್ಡಿ ಎಲ್ಲ ಕಿತ್ಕೋತಾ ಇದ್ದೀನಿ. ನಾವು ಚಿಕ್ಕವರಿದ್ದಾಗಲೂ ಅಷ್ಟೇ. ಇವಾಗಂತೂ ಗ್ಯಾಸಲ್ಲಿ ಅಡುಗೆ ಮಾಡ್ತಾವ್ರೆ. ನಾವು ಚಿಕ್ಕವರಿದ್ದಾಗ ಬರೀ ಒಲೆನಲ್ಲೇ ಅಲ್ವಾ ಅಡುಗೆ ಮಾಡ್ತಿದ್ದಿದ್ದು ನಮ್ಮ ಮನೇಲೆಲ್ಲ. ಅವಾಗೆಲ್ಲ ಈ ಥರ ತೊಗರಿ ಪುಳ್ಳೆನೆಲ್ಲ ಕಿತ್ಕೊಂಡು ಒಂದು ಹೊರೆ ಕಟ್ಕೊಂಡು ಮನೆಗೆ ತಗೊಂಡು ಹೋಗ್ತಾ ಇದ್ವಿ, ತಲೆ ಮೇಲೆ ಹೊತ್ಕೊಂಡು. ಇವಾಗ ಹೊರೆ ಕಟ್ಕೊಂಡು ಗಾಡಿನಲ್ಲಿ ತಗೊಂಡೋಗ್ತೀವಿ. ಆಗ ಈಗ ತುಂಬ ವ್ಯತ್ಯಾಸ ಇದೆ. ಆದರೂ ನೀರು ಕಾಯಿಸ್ಬೇಕು. ನಾವು ಒಲೆನಲ್ಲೇ ನೀರು ಕಾಯಿಸೋದು, ಇದರಲ್ಲೇ ಸೌದೆನಲ್ಲೇ. ಅದಕ್ಕೆ ಸೌದೆ ಬೇಕು ಅಂತ ನಮ್ಮ ಶ್ರೀಮತಿಯವರು ಹೇಳಿದ್ಕೆ ಒಂದೊರೆ ಸೌದೆ ಕಟ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಈ ತೊಗರಿ ಪುಳ್ಳೆ ಎಲ್ಲ ಕೂಡಾಕ್ತಾ ಇದ್ದೀನಿ. ಆಮೇಲೆ ಈ ತೊಗರಿ ಪುಳ್ಳೆ ಜೊತೆ ಒಂದು ಸ್ವಲ್ಪ ತೆಂಗಿಂದು ಇರುತ್ತಲ್ಲ, ನಾವು ಕುರಂಬಳೆ ಅಂತೀವಿ, ಕುರಂಬಳೆ ಪಟ್ಟೆ ಅಂತೀವಿ. ಆ ಥರದ್ದೆಲ್ಲ ಗೊನೆ ಕಿತ್ತ ಮೇಲೆಲ್ಲ ಬಿದ್ದೋಗುತ್ತಲ್ಲ ತೆಂಗಿನ ಮರದಿಂದ ಒಣಗಿ, ಅದನ್ನು ಎಲ್ಲ ತಗೊಂಡು ಸಿಕ್ಕೊಂಡು ನೀಟಾಗಿ ಒಂದು ಹೊರಗೆ ಕಟ್ಕೊಳ್ಳೋವಷ್ಟು ಚಿಕ್ಕದಾಗೆಲ್ಲ ಮಾಡಿಕೊಂಡು ತಗೊಂಡೋಗಿ ಅದನ್ನು ಎಲ್ಲ ಸೇರಿಸಿ ತೊಗರಿ ಪುಳ್ಳೆನೂ, ಈ ತೆಂಗಿನ ಗರಿ, ಇದು ಶಾಲೆ ಮತ್ತು ಇದನ್ನು ಕುರಂಬಳೆ ಪಟ್ಟೆ ಅಂತೀವಿ ನಾವು, ಅದು ಎಲ್ಲ ಸೇರಿ ಒಂದು ಹೊರೆ ಕಟ್ಕೊಂಡೆ. ನಾವು ಹೊರೆ ಕಟ್ಟಬೇಕಾದ್ರೆ ಈಗ ಇದೈತೆ ನೋಡಿರಿ, ಅಡಿಕೆ ಗರಿ ಇರುತ್ತಲ್ಲ, ಅಡಿಕೆ ಗರಿನೇ ಸಿಕ್ಕೊಂಡು ಅದನ್ನೇ ಬಳ್ಳಿ ಮಾಡ್ಕೋತೀವಿ. ಅದಕ್ಕೆ ಹಗ್ಗ ಗಿಗ್ಗ ಏನು ಬಳಸೋದಿಲ್ಲ ನಾವು ಹೊರೆ ಕಟ್ಟೋದಕ್ಕೆ. ಈ ಥರದ್ರಲ್ಲೇ ಹೊರೆ ಕಟ್ಕೊಳೋದು. ಈ ಸೌದೆ ಎಲ್ಲ ಹೊರೆ ಕಟ್ಕೊಂಡು ಒಂದು ಹೊರೆ ನೀರು ಕಾಯಿಸೋದಕ್ಕೆ ಅಂತ ತಗೊಂಡೆ.